ಶಿವು ನಾನೊಂದು ಮಾತು ಹೇಳ್ತೀನಿ, ನೀನು ಬೇಜಾರು ಮಾಡ್ಕೊಳ್ಬಾರ್ದು ಆಯ್ತಾ? ಇಲ್ಲ ಹೇಳಿ ಅಣ್ಣ. ನೀನು ದೃಷ್ಟಿ ಜೊತೆ ಮಾತಾಡ್ತಾ ಇದ್ದಿದ್ದು ನಾನು ಕೇಳಿಸ್ಕೊಂಡೆ ಮಾರಾಯ. ಮಾತು ತುಂಬ ಎಮೋಷ್ನಲ್ ಆಗಿತ್ತು. ಆದರೆ ಇದು ಸಾಧ್ಯನಾ? ಬೆಂಗಳೂರಲ್ಲಿ ಇಬ್ರು ದುಡಿದ್ರೇ ಜೀವನ ಸಾಗಿಸೋಕ್ಕಾಗೋದು, ಅಂಥದ್ರಲ್ಲಿ ನೀನೊಬ್ಬನೇ ದುಡಿದು ಅವಳ ಆಸೆ ಪೂರೈಸ್ತೀನಿ ಅಂತ ಇದೆಯಲ್ಲ ಮಾರಾಯ. ನಾವೆಷ್ಟೇ ಸಂಪಾದನೆ ಮಾಡಿದ್ರು ತಿನ್ನೋದೆರಡು ತುತ್ತು ಅನ್ನ ಅಲ್ವಾ? ಅಷ್ಟು ದುಡಿದ್ರೆ ಸಾಕಲ್ವಾ? ಶುರು ಶುರುವಲ್ಲೆಲ್ಲ ಚೆನ್ನಾಗೇ ಇರ್ತದೆ ಮಾರಾಯ, ಹೋಗ್ತಾ ಹೋಗ್ತಾನೆ ಮಂಡೆ ಬಿಸಿ ಆಗೋದು. ದುಡ್ಡಿಲ್ದೇ ಇರೋ ಜೇಬು, ಪೆಟ್ರೋಲ್ ಇಲ್ದೇ ಇರೋ ಗಾಡಿ ಎಲ್ಲ ನೋಡೋದಕ್ಕೆ ಚಂದ, ಆದರೆ ತಳ್ಳೋದಕ್ಕೆ ತುಂಬ ಕಷ್ಟ. ನಿನ್ನ ಹೆಂಡತಿ ಡಾಕ್ಟರು, ತಿಂಗಳಿಗೆ ಲಕ್ಷ ಅಂದರೆ ಲೆಕ್ಕ ಹಾಕು ನೀವು ಎಷ್ಟು ಚಂದ ಇರಬಹುದು ಅಂತ. ಹೇಗೆ ಬದುಕಬೇಕು ಅನ್ನೋದು ಭಗವಂತನ ನಿರ್ಧಾರ ಅಣ್ಣ. ಆದರೆ ನಾವು ಹೀಗೆ ಬದುಕಬೇಕು ಅಂದ್ಕೊಂಡಿದ್ದೀವಿ. ಬಡತನದಲ್ಲಿರೋ ಶ್ರೀಮಂತಿಕೆ, ಶ್ರೀಮಂತಿಕೆಯಲ್ಲಿರೋ ಬಡತನ ಎರಡೂ ನೋಡಿದ್ದೀನಿ. ಅಂಥ ವ್ಯತ್ಯಾಸ ಏನೂ ಇಲ್ಲ ಅಣ್ಣ. ಅಣ್ಣ, ನಿಮ್ಮ ಹತ್ರ ಒಂದು ಮಾತು ಹೇಳ್ತೀನಿ, ಯಾಕಂದರೆ ಅದನ್ನು ನಾನು ದೃಷ್ಟಿ ಮುಂದೆ ಹೇಳೋಕ್ಕಾಗಲ್ಲ. ಎಂತ ಮಾರಾಯ? ನಮ್ಮಮ್ಮನ್ನ ನಾನು ಮಗು ರೂಪದಲ್ಲಿ ನೋಡಬೇಕು ಅಂದ್ಕೊಂಡ ಹಾಗೆ ತುಂಬ ಜನ ಅವ್ರ ಹಿರಿಯರನ್ನ ಮಕ್ಕಳು ರೂಪದಲ್ಲಿ ನೋಡಬೇಕು ಅಂದ್ಕೊಂಡಿರ್ತಾರೆ. ನನ್ನ ಆಸೆ ಅಂತೂ ಈಡೇರಲಿಲ್ಲ. ಕಡೆ ಪಕ್ಷ ಬೇರೆಯವ್ರಿಗಾದರೂ ಒಳ್ಳೇದಾಗಲಿ ಅಲ್ವಾ? ಅಲ್ಲ ಅಣ್ಣ, ನಾವು ಸಂಪಾದನೆ ಮಾಡಿ ಯಾರಿಗೆ ಬಿಟ್ಟು ಹೋಗಬೇಕು? ಎಷ್ಟೋ ಜನ ಹತ್ರ ದುಡ್ಡಿದ್ರೂ ಮನೆ ಇಲ್ಲದೆ ಒದ್ದಾಡ್ತಿರ್ತಾರೆ. ಅಂಥದ್ರಲ್ಲಿ ನಾವು ದುಡ್ಡಿಲ್ಲದೆ ಬಂದ್ವಿ, ನೀವು ನಮಗೆ ಮನೆ ಕೊಟ್ರಿ. ಅದಕ್ಕೆ ಕಾರಣ ಏನು? ನಮ್ಮ ನಿಮ್ಮ ಮಧ್ಯೆ ಇರೋದು ಸಂಬಂಧ ಅನ್ನೋ ಸಂಪಾದನೆ. ಆ ಸಂಪಾದನೆ ಇದ್ರೆ ಸಾಕಲ್ವಾ? ಆ ಸಂಪಾದನೆಗಿಂತ ದೊಡ್ಡದು ಇನ್ನೇನಣ್ಣ ಇದೆ? ಅಣ್ಣ, ಸಂಬಳ ಎಷ್ಟೇ ಬರಲಿ, ನನಗೆ ಒಂದು ಕೆಲಸ ಸಿಕ್ಬಿಟ್ರೆ ಸಾಕು, ಚೆನ್ನಾಗಿ ಬದುಕು ತೋರಿಸ್ತೀನಿ ಅಣ್ಣ. ಏನು ಕೆಲಸ ಮಾಡಬೇಕು ಅಂತ ಇದೆಯಾ? ನನ್ನ ಹತ್ರ ಎಕ್ಸ್ಪೀರಿಯನ್ಸ್ ಲೆಟರ್ ಅಂತ ಇರೋದು ಅಂದರೆ ಡಿ ಎಲ್ ಒಂದೇ. ನನ್ನ ಓದಿಗೆ ಎಲ್ಲೂ ಕೆಲಸ ಸಿಗಲ್ಲ ಅಣ್ಣ, ಅದಕ್ಕೆ ಡ್ರೈವರ್ ಆಗಿ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ನನಗೆ ಗೊತ್ತಿರೋಂಥ ಒಂದು ಟ್ರಾವೆಲ್ ಏಜೆನ್ಸಿ ಉಂಟು, ಕರುಣಾಕರ್ ಅಂತ ಅದ್ರ ಮಾಲೀಕ, ಅವನು ನನ್ನ ಗೆಳೆಯ. ನೀನು ಹೋಗಿ ಅವನ್ನ ಕಾಣು, ನಾನು ಒಂದು ಮಾತು ಹೇಳ್ತೀನಿ, ಓಕೆನಾ? ತುಂಬ ಉಪಕಾರ ಆಗತ್ತೆ ಅಣ್ಣ, ಪ್ಲೀಸ್ ಮಾತಾಡಿ. ಆಗ್ಲಿ ಶಿವು, ನೀವು ಸಾವಿರ ಜನಕ್ಕೆ ಉಪಕಾರ ಮಾಡಬೇಕು ಅಂತ ಇದ್ದೀರಾ, ನಾನು ನಿನ್ನೊಬ್ಬನಿಗೆ ಸಹಾಯ ಮಾಡ್ತಿದ್ದೀನಿ. ಥ್ಯಾಂಕ್ಸ್ ಅಣ್ಣ. ಪರವಾಗಿಲ್ಲ ಬಿಡು ಮಾರಾಯ, ಆ ಮಂಜುನಾಥ ನಿನ್ಗೆ ಒಳ್ಳೇದು ಮಾಡಲಿ. ಸರಿ, ಈಗ ಲೇಟ್ ಆಯ್ತು, ಹೋಗಿ ಮಲ್ಕೊ, ಬೆಳಗ್ಗೆ ನಾನು ಮಾತಾಡಿ ನಿನಗೆ ತಿಳಿಸ್ತೀನಿ. ಸರಿ ಅಣ್ಣ. ಇನ್ನು ಮಾತಾಡ್ತಾನೆ ಇದ್ಲು, ರೂಮ್ ಬಿಟ್ಟು ಹೋಗಿ ಅಂತ ಅವಳು ಹೇಳಲೇ ಇಲ್ಲ. ನಾನೇ ದುಡುಕ್ಬಿಟ್ನ, ಹೆಂಡತಿನ ಬಿಟ್ಟು ಬರಬಾರ್ದಾಗಿತ್ತು. ನಾನೇನೋ ಈಗ ಯೋಚನೆ ಮಾಡ್ತಾ ಇದ್ದೀನಿ, ಅವಳು ಇದೇ ತರ ಯೋಚನೆ ಮಾಡ್ತಿರ್ತಾಳ? ಅಕ್ಕ ಯೋಚನೆ ಮಾಡ್ತಿರ್ತಾಳೆ, ಎಷ್ಟೇ ಆದ್ರೂ ಗಂಡ ಅಲ್ವಾ, ಹೋಗಿ ನಾನೇ ಕಾಂಪ್ರ ಆಗ್ಬಿಡೋಣ. ಹಾ,
ಇದು ದೆವ್ವಗಳು ಓಡಾಡೋ ಟೈಮ್. ಅದಕ್ಕೆ ಒಬ್ನೇ ಮಲ್ಗೋಕ್ ಭಯ ಆಗಿ ಇಲ್ಲಿಗೆ ಬಂದಿದ್ದು. ಮುಖ ಉದಿಸ್ಕೊಂಡು ಹೋಗಿದ್ರಿ, ಮತ್ತೆ ಯಾಕೆ ಬಂದಿದ್ದು? ಅಲ್ಲ, ನನಗ್ ನೆನಪಾದಾಗೆ ನಿನ್ಗೂನು. ನನಗೇನು ನೆನಪಾಗಿಲ್ಲ, ನೆಮ್ಮದಿಯಿಂದ ನಿದ್ದೆ ಮಾಡ್ತಿದ್ದೆ. ಕೆಟ್ಟ ಕನ್ಸು ಬಂದಾಗ ಬಂದು ಹಾಳು ಮಾಡಿದ್ರಲ್ಲ. ಏ ಭೂಮಿ, ಓವರ್ ಆಯ್ತು. ಆದ್ರೆ ಆಗ್ಲಿ ಬಿಡಿ, ಹೆಂಡತಿಗ್ ಸ್ವಲ್ಪ ನೆಮ್ಮದಿ ಕೊಡ್ಬೇಕನ್ನೋ ಮನ್ಸಿಲ್ಲ ಅಲ್ವಾ ನಿಮ್ಗೆ? ಏ ನೆಮ್ಮದಿ ಹಾಳು ಮಾಡೋಂತ ಕೆಲ್ಸ ನಾನೇನ್ ಮಾಡ್ದೆ? ನವೆಂಬರ್ ಡಿಸೆಂಬರ್ ಚಳಿ ಸ್ವಲ್ಪ ಜಾಸ್ತಿ ಅಲ್ವಾ, ಅದಕ್ಕೆ. ಅದಕ್ಕೆ ಅಯ್ಯೋ ಏನಿಲ್ಲ, ಚಳಿ ಅಲ್ವಾ, ರೊಗ್ಗೊದ್ಕೊಂಡಿದ್ಯೋ ಇಲ್ವಂತ ಇಣುಕ್ ನೋಡಕ್ ಬಂದೆ. ಅಷ್ಟ್ರಲ್ಲಿ ನೀನ್ ಎದ್ದೆ. ಏನು ಬೇಕಾಗಿಲ್ಲ, ನಾನ್ ಹೊದ್ಕೋತೀನಿ, ನೀವ್ ರೈಟ್ ಹೇಳಿ. ರೈಟ್ ಯಾಕೆ ಹೇಳ್ಬೇಕು, ಲೆಫ್ಟ್ ಹೇಳ್ತೀನಿ. ನಿಜವಾದ ದೆವ್ವನೇ ಬಂದಿದ್ರು, ನನ್ನ ನೋಡಿ ಪಾಪ ಅನ್ಸಿ ಹೊರಟೋಗಿರೋದು. ನಿಮಗ್ ಸ್ವಲ್ಪ ಕರುಣೆನೇ ಇಲ್ವೇನ್ರಿ? ಹೋಗ್ತೀನಿ ಬಿಡು, ಯಾಕೆ ಹೋಗಾಡ್ತೀಯ? ಕಾಂಪರ್ ಆಗೋಣ ಅಂತ ಬಂದು ಕಾಂಪರ್ ಆಗೋದೆ. ಅಷ್ಟೆ ಬರ್ತಾಳೆ, ಇಲ್ಲೇ ವೇಟ್ ಮಾಡೋಣ. ನಿಜವಾಗ್ಲೂ ಹೊರಟೋದ್ರ? ತುಂಬಾ ರೂಡಾಗಿ ಮಾತಾಡ್ಬಿಟ್ನ ನಾನು, ನೋಡೋಣ. ಅಲ್ಲ, ಇವ್ರ ಈ ತರ ರಾತ್ರಿ ಹೊತ್ತೆ ಕೋಪ ಮಾಡ್ಕೊಂಡ್ರೆ ನಮ್ ಗತಿ ಏನು? ಪಾಪ ಗಂಡ ಏನ್ ಮಾಡ್ತಿದ್ದಾನೆ ಅಂತ ಬಂದ್ ನೋಡೋ ಕರ್ಟೆಸಿನೂ ಇಲ್ಲ, ಹಂಗ್ ಮಲ್ಕೊಂಡಿದ್ದಾಳೆ. ನಾನೇನಾದ್ರು ಬೇಗ ಬಂದ್ಬಿಟ್ನ? ಒಂದ್ ಸೆಕೆಂಡು ನಿಂತ್ಕೊಂಡಿಲ್ಲ. ನನ್ ಮನ್ಸ್ ಇರು ಇರು ಅಂತ ಹೇಳಿದ್ರು, ನನ್ ತಲೆ ಅಳ ತಲೆ ಹೋಗು ಹೋಗು ಅಂತ ಆಚೆ ಕಳಿಸ್ಬಿಡ್ತು. ಅಕಸ್ಮಾತ್ ಅವಳು ಬಂದಿದ್ರೆ ಹೋಗ್ ನೋಡ್ಲ. ತುಂಬಾ ಬೇಜಾರ್ ಮಾಡ್ಕೊಂಡು ಹೋಗಿದ್ದಾರೆ. ನನ್ ಪಾಡಿಗೆ ನಾನ್ ಇದ್ದಿದ್ರೆ ಅವ್ರು ಸುಮ್ನೆ ಬಂದ್ ಮಲ್ಗಿರೋರೇನೋ. ಹೋಗ್ ನೋಡೋಣ, ನನ್ಗೂ ತಾನೇ ಮಾಡೋದ್ ಬೇರೆ ಏನ್ ಕೆಲ್ಸ ಇದೆ? ನನ್ ಗೊತ್ತಿತ್ತು ಇವಳು ಬರಲ್ಲ ಅಂತ. ನನ್ಗೋಸ್ಕರ ಇವಳು ಯಾಕಾಯ್ತಾಳೆ? ಕಡೆ ತಲೆ ಹಾಕಿ ಕೂಡ ಮಲಗಿಲ್ಲ. ಇವ್ರ ಮೇಲೆ ನಮಗ್ ಬೆಟ್ಟದಷ್ಟು ಪ್ರೀತಿ ಬೇರೆ. ನೋಡೋಣ ಈ ಕೋಪ ಎಷ್ಟು ದಿನ ಇರುತ್ತೆ ಅಂತ. ಸುಲೋಚನಾ, ಒಂದ್ ಲೋಟ ಲೈಮ್ ಜ್ಯೂಸ್ ತಗೊಂಬರೆ, ತಲೆ ಹಿಡ್ಕೊಂಡ್ಬಿಟ್ಟಿದೆ. ಓಹೋ ಮೇಡಮ್, ಏನ್ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮನೆ ದೇವ್ರ ಮುಖ ನೋಡ್ಬೇಕು ಅಂತಾರೆ, ಆದ್ರೆ ನಾ ಮನೆ ದೇವತೆನೇ ನೋಡ್ತಾ ಇದ್ದೀನಿ. ಎನಿವೇಸ್, ವೆರಿ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಹೇಳಿದ್ರೆ ವಾಪಸ್ ಗುಡ್ ಮಾರ್ನಿಂಗ್ ಹೇಳಲ್ವಾ? ರೆಸ್ಪೆಕ್ಟೇ ಇಲ್ವಾ?
ಅಯ್ಯಪ್ಪ, ಈರುಳ್ಳಿ ಬಾಂಬನ್ನು ಕಿವಿಗೆ ಹಾಕೊಂಡು ಹೊಡೆದ ಹಾಗಾಯ್ತಲ್ಲಪ್ಪ, ಮೇಡಮ್ ಯಾಕೆ ಇದ್ದಕ್ಕಿದ್ದಂಗೆ ಬಾರಿಸ್ಬಿಟ್ರು? ಯಾಕಿರ್ಬೋದು ಭವ, ಏನಾದ್ರೂ ಚಂದ್ರನ ಮೇಲೆ ಹೋಗೋ ಅವಕಾಶ ಸಿಕ್ಬಿಟ್ರೆ ಅಲ್ಲಿ ಅಲ್ಲಿ ಮೇಡಮ್ ಫೋಟೋ ಬಾವುಟ ಆರಿಸ್ಬಿಟ್ಟು ಬಂದ್ಬಿಡ್ತೀನಿ. ಎಷ್ಟು ಬುದ್ಧಿವಂತರು ಗೊತ್ತಾ ಅವರು? ಅವರಿಂದ ಈ ಮನೇಲಿ ಏನೆಲ್ಲ ಆಯ್ತು ಗೊತ್ತಾ? ಗೊತ್ತಾ? ಅದು ಮೇಡಮು ತಪ್ಪಾಗೋಯ್ತು, ಮೇಡಮ್ ತಪ್ಪಾಗೋಯ್ತು. ದುಡ್ಡು ಸಿಕ್ಕಿದ ತಕ್ಷಣ ರಿಚ್ ಆಗ್ಬಿಟ್ಟೆ ಅನ್ಕೊಂಡೆ, ಆದ್ರೆ ಆಮೇಲೆ ಗೊತ್ತಾಯ್ತು ಏನ್ ರಿಚ್ ಆಯ್ತು ಅಂತ. ರಿಚ್ ಆದೆ ಅಂತ ಹುಚ್ಚಲಾಯ್ ತರ ಆಡಿದ್ರೆ ಒಡ್ದು ಚಚ್ಚಾಕ್ಬಿಡ್ತೀನಿ ಅಷ್ಟೇ. ಅಯ್ಯೋ ಮೇಡಮ್ಮು, ನೀವು ಕೊಟ್ಟು ಒಂದೇಟ್ಗೆ ನನ್ನ ಕಪಾಲ ಶಿವನ ಕೈಗೆ ಬಿದ್ದ ಬ್ರಹ್ಮ ಕಪಾಲ ತರ ಆಗೋಗಿದೆ. ಇನ್ನೊಂದೇಟ್ ಏನಾದ್ರೂ ನೀವು ಹೊಡೆದ್ ಬಿಟ್ರೆ ಮರ್ಡರ್ ಆಗೋಗ್ತೀನಿ ಮೇಡಮ್. ನೆನ್ನೆ ನೀನ್ ಮಾಡಿದ ಪಜಿತಿ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಗೊತ್ತಾ ನಿನಗೆ? ನೀನು ಒಂದೇ ಒಂದು ಮಾತಾಡಿದ್ರೆ ನಾನು ಜೈಲಿಗೆ ಸೇರ್ಬೇಕಿತ್ತು. ಅನ್ನ ಹಾಕೋ ಮನೆಗೆ ಕನ್ನ ಹಾಕೋದು ಅಂತ ಕೇಳಿದ್ದೆ, ಆದ್ರೆ ನಿನಗೆ ಅನ್ನದ ಜೊತೆ ಬೇಕ್ ಬೇಕಾಗಿರೋದು ಕೊಟ್ಟರು ನೀನು. ಮೇಡಮ್ಮು ದಯವಿಟ್ಟು ಸ್ವಲ್ಪ ಹೊತ್ತು ಶಾಂತರಾಗಿ ದಯವಿಟ್ಟು ಕೂತ್ಕೊಳ್ಳಿ, ನನಗೋಸ್ಕರ ಕೂತ್ಕೊಳ್ಳಿ ಪ್ಲೀಸ್. ಮೇಡಮ್ಮು ಇನ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಕುಡಿಯಲ್ಲ, ಬಾರಿಂದ ಮರುದ್ಧ ದೂರ ಇರ್ತೀನಿ. ಅಕಸ್ಮಾತ್ ಒಂದ್ ವೇಳೆ ಯಾರಾದ್ರೂ ಬಾಯಿಗೆ ಎಣ್ಣೆ ಸುರಿದ್ರು ಅಂತ ಉಗಿದ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ ಮೇಡಮ್ಮು. ಮತ್ತೆ ಕುಡಿದ್ರ ತುಪ್ಪಕ್ಕಂತ ಉಗಿದ್ಬಿಟ್ಟು ತುಪ್ಪಕ್ಕೆ ತಗೊಂಡು ಸುಟ್ಟು ಹಾಕ್ಬಿಡಿ. ಸರಿ, ಬೇಗ ಹೋಗಿ ರೆಡಿ ಆಗ್ಬಾ, ಸ್ವಲ್ಪ ಕೆಲಸ ಇದೆ, ಹೋಗ್ಬೇಕು. ಎಸ್, ಥ್ಯಾಂಕ್ ಯು. ಇಡೀ ರಾತ್ರಿ ಫೋನ್ ಟ್ರೈ ಮಾಡಿದೀನಿ, ನಿಮ್ ಯಾಕೆ ಫೋನ್ ನಾಟ್ ರೀಚಬಲ್ ಮಾಡಿದ್ರಿ? ನನ್ ಎಷ್ಟು ಹೆದರಿದೆ ಗೊತ್ತಾ? ಏನಾಯ್ತೋ, ಎಲ್ಲಿದಾರೋ ಅಂತ. ಏನಿಕ್ ಸೃಷ್ಟಿ, ನಾವೇನ್ ಮಕ್ಕಳ ಸಂತೆಲ್ ಏನಾದ್ರೂ ಕಳ್ದೋಗ್ತೀವ? ಇಂತ ಮಾತೆಲ್ಲ ನನಗ್ ಬೇಡ. ಸರಿ, ಈಗ ಎಲ್ಲಿದ್ದೀರಾ ನೀವು? ನಾವು ಪರಮೇಶ್ವರನ ಮನೇಲಿದ್ದೀವಿ. ಅವ್ರ ಮನೇಲಾ? ಹೌದು. ಎಂತ ಸ್ಥಿತಿ ಬಂತು ಅಕ್ಕ, ಕಷ್ಟ ಅಂತ ಬಂದವ್ರಿಗೆ ಆಶ್ರಯ ಕೊಡೋ ಕುಟುಂಬ ನಮ್ದು, ಈಗ ನಾವೇ ಬೇರೆಯವ್ರ ಆಶ್ರಯದಲ್ಲಿ ಇರೋ ಹಾಗಾಯ್ತು. ಇದಕ್ಕೆಲ್ಲ ನಾನೇ ಕಾರಣ. ಯಾರು ಕಾರಣ ಅಲ್ಲ ಸೃಷ್ಟಿ, ಅಂಡ್ ಮೋರ್ ಓವರ್ ನಾವಿಲ್ಲಿ ತುಂಬಾ ಚೆನ್ನಾಗಿದ್ದೀವಿ. ಹೊಸ ಜಾಗ, ಹೊಸ ಜೀವನ. ನಗ್ನಂತಾನೆ ಕಷ್ಟ ಪಡೋದು ಅಭ್ಯಾಸ ಆಗೋಗಿದೆ ನಿಮ್ಗೆ. ಅಭ್ಯಾಸ ಆಗಿರೋದಕ್ಕಿಂತ ಅನುಭವ ಆಗ್ತಿದೆ ಅಂತ ಹೇಳ್ಬೋದು ಸೃಷ್ಟಿ. ಲೈಫ್ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊಸ ಹೊಸ ತಿರುವುಗಳು ಸಿಗ್ತಾ ಇರುತ್ತೆ. ಆ ತಿರುವು ಹೊಸ ದಿಕ್ಕನ್ನೇ ತೋರಿಸುತ್ತೆ. ನಾವು ಹೆಜ್ಜೆನ ಧೈರ್ಯವಾಗಿಡಬೇಕು. ಏನ್ ಧೈರ್ಯನೋ ಏನೋ, ತುಂಬಾ ನೋವಾಗ್ತಿದೆ ಅಕ್ಕ. ಎರಡು ದಿನದಲ್ಲಿ ಏನೆಲ್ಲ ಆಗೋಯ್ತು. ದುಃಖ, ಶಾಂತಿ, ನೆಮ್ಮದಿ ಎಲ್ಲಾನು ಕಳ್ಕೊಂಡ್ವಿ. ಕಳ್ದೋಗಿದ್ದನ್ನ ಮತ್ತೆ ಪಡ್ಕೊಳ್ಳೋ ಶಕ್ತಿನೂ ದೇವ್ ನಮಗೆ ಕೊಟ್ಟಿರ್ತಾನ ಸೃಷ್ಟಿ. ಆದ್ರೆ ಅದು ಕಣ್ಣೀರಿಂದ ಸಾಧ್ಯ ಅಲ್ಲ. ಧೈರ್ಯವಾಗಿ ನಾವು ಹೋರಾಡಬೇಕು. ಕೆಟ್ಟ ಸಮಯ ಬಂದಾಗ ಪಾಂಡವ್ರೆ ಅವ್ರ ರಾಜ್ಯನ ಕಳ್ಕೊಂಡ್ರು, ಆದ್ರೆ ಅವ್ರ ಹೋರಾಟ ಮತ್ತೆ ಎಲ್ಲ ಪಡ್ಕೊಳ್ಳೋ ಹಾಗೆ ಮಾಡ್ತು. ಅದೇ ನಮ್ಮ ಆದರ್ಶ. ಬಲವಂತ ಮಾಡಿದ್ರೆ ಭಗವಂತಾನೆ ಭೂಮಿಗೆ ಬರ್ತಾನಂತೆ. ಇನ್ನಿ ಅಣ್ಣ ತಮ್ಮಂದಿರ್ನ ಬದಲಾಯಿಸಕ್ ಆಗಲ್ವಾ? ನಮ್ ಮುಂದೆ ಇರೋ ಚಾಲೆಂಜ್ ಇದು. ಅಣ್ಣ ತಮ್ಮಂದಿರ್ನ ಒಂದ್ ಮಾಡ್ಬೇಕು. ಅವರಿಬ್ರು ಒಂದಾದ್ರೆ ನಮ್ ಎಲ್ಲಾ ಸಮಸ್ಯೆಗಳಿಗೂ ಸೊಲ್ಯೂಷನ್ ಸಿಗುತ್ತೆ. ಅಳ್ತಿದ್ರೆ ಸಮಸ್ಯೆ ದೂರ ಆಗಲ್ಲ ಸೃಷ್ಟಿ, ಇದಕ್ಕೇನಾದ್ರೂ ಉಪಾಯ ಮಾಡ್ಬೇಕು. ಸೃಷ್ಟಿ, ನಿನಗ್ ಫೋನ್ ಮಾಡಿದ ಕಾರಣನೇ ಹೇಳಿಲ್ಲ ನೋಡು. ಶಿವು ಏನೋ ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಆಚೆ ಹೋಗಿದಾನೆ. ಏನಂತೆ? ತನಿಗೂ ಗೊತ್ತಿಲ್ಲ, ಇನ್ನು ಸರ್ಪ್ರೈಸ್ ಅಂತ ಹೇಳ್ತಾ ಇದ್ದ. ಸರಿ, ಅದೇನು ಅಂತ ತಿಳ್ಕೊಂಡು ನನಗೆ ಫೋನ್ ಮಾಡಿ ಹೇಳ್ಬಿಡು. ನೀ
ನೀನು ಕೂಡ ಖುಷಿಯಾಗಿರ್ಬೇಕು ಸೃಷ್ಟಿ, ಇದು ನನ್ನ ಆಸೆ, ನನ್ನ ಆಜ್ಞೆ ಕೂಡ. ಸರಿ ಸೃಷ್ಟಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಬಾಯ್ ಬಾಯ್. ಬನ್ನಿ ಅಣ್ಣ. ಥ್ಯಾಂಕ್ಸ್ ಬರೋದಾ. ಸರ್ ನಮಸ್ಕಾರ. ಸರ್ ನಮಸ್ಕಾರಣ್ಣಪ್ಪ. ಡಿ ಎಲ್ ಇದೆಯಾ? ಇದೆ ಸರ್. ಪರಮೇಶ್ ಎಲ್ಲ ಹೇಳಿದಾನೆ, ಎಲ್ಲ ಗಾಡಿನೂ ಓಡಿಸ್ತೀಯಲ್ವಾ? ಓಡಿಸ್ತೀನಿ ಸರ್. ಇರ್ಲಿ, ನಾಳೆಯಿಂದ ಬನ್ನಿ, ಗಾಡಿ ಕೊಡ್ತೀನಿ. ತುಂಬಾ ಥ್ಯಾಂಕ್ಸ್ ಸರ್. ಇರ್ಲಿ ಇರ್ಲಿ, ನಮ್ದು ಡೈಲಿ ರೊಟೇಷನ್ ಮೇಲೆ ನಡೆಯೋ ವ್ಯವಹಾರನಪ್ಪ ಇದು, ಅದರಲ್ಲೇ ನಿನಗೆ ಕಮಿಷನ್ ಸಿಗೋದು. ಆಗ್ಬೋದು ಸರ್. ಗಾಡಿನ ಚೆನ್ನಾಗಿ ನೋಡ್ಕೋಬೇಕು, ಹಾಗೆ ಪ್ಯಾಸೆಂಜರ್ಗಳನ್ನ ಕೂಡ, ಯಾಕಂದ್ರೆ ಅವರೇ ನಮಗೆ ಅನ್ನ ಕೊಡೋದು. ಸರಿ ಸರ್. ಸರಿ ಹೋಗ್ಬಿಟ್ ಬಾ, ದೇವ್ರ ಒಳ್ಳೇದು ಮಾಡಿ. ಥ್ಯಾಂಕ್ ಯು ಸರ್. ಕೆಲಸ ಸಿಕ್ಕಿದೆ ಅಂತ ದೃಷ್ಟಿಗೆ ಗೊತ್ತಾದ್ರೆ ಅವಳು ತುಂಬಾ ಖುಷಿ ಪಡ್ತಾಳೆ. ಅವಳ ಕನಸನ್ನ ಈಡೇರಿಸೋದಕ್ಕೆ ಇದು ನನ್ನ ಮೊದಲನೇ ಹೆಜ್ಜೆ. ಮನೆಗೆ ಹೋಗ್ತಾ ಅವಳು ಇಷ್ಟಪಡೋ ಸ್ವೀಟ್ಸ್ನ ತಗೊಂಡು ಹೋಗ್ಬೇಕಲ್ಲ. ಬ್ರದರ್ ಸಂಪರ್ಕಲ್ಲಿ ಇದೆಯಾ? ಹಾ ಇದೆ ಸರ್. ಕಾಲು ಕಿಲೋ ಕೊಡಿ. ಓಕೆ. ಬಂದ್ರು ರೆಡಿ ಇದೆ. ರೈಸ್ ಆಗೋದಕ್ಕಿಂತ ಕಾಂಪ್ರಮೈಸ್ ಆಗೋದೇ ಒಳ್ಳೇದು. ನಾನು ಇವಳು ಚೆನ್ನಾಗಿದ್ರೆ ಅಪ್ಪ ಅಮ್ಮ ನೆಮ್ಮದಿಯಾಗಿರೋದು. ನನ್ ಮೇಲಿರೋ ಕೋಪನ ತಿಂಡಿ ಕೊಟ್ಟು ತೀರ್ಸ್ಕೊಳ್ತಾ ಇದ್ಯಾನಾಯ್ತು? ಅಲ್ಲ, ಈ ಪಾಟಿ ಕಾರ್ ಹಾಕಿದ್ಯಲ್ಲ, ನಾನೇನ್ ಬಿಟ್ಟು ಬಿದ್ದಿದ್ದೀನ ಅಥವಾ ಕಾರ್ ಪುಡಿ ಬಿಟ್ಟಿಯಾಗಿ ಸಿಕ್ಕಿದ್ಯಾ? ನೀನ್ ಕಪಾಳು ಕೊಡಿದ್ರು, ನಾನೇ ನಿನ್ನ ಹತ್ರ ಒಂದಾಗ್ಬೇಕು ಅಂತ ಬಂದೆ, ರೂಮಿಂದ ಹೊರಗೋಗು ಅಂದೆ. ಈಗ ನೋಡಿದ್ರೆ ಊಟ ತಿಂಡಿ ಬಿಡಿಸ್ಬೇಕು ಅಂದ್ಕೊಂಡಿದ್ಯಾ? ದಿಸ್ ಇಸ್ ಟೂ ಮಚ್ ಭೂಮಿ. ನೀ ಈ ತರ ಎಲ್ಲ ಮಾಡೋದ್ರಿಂದ ನಾನು ಆ ಶಿವನ ಕ್ಷಮಿಸ್ತೀನಿ ಅನ್ಕೋಬೇಡ. ಎಲ್ಲದಕ್ಕೂ ಒಂದು ಲಿಮಿಟ್ಸ್ ಇರುತ್ತೆ. ಕಾರ್ ಆಗಿದೆ ಸ್ವಲ್ಪ ಅಲ್ಲ,
ಜಾಸ್ತಿನೇ ಖಾರ ಆಗಿದೆ. ಆದ್ರೂ ನಾನು ಬೇಕಂತ ಖಾರ ಹಾಕಿದ್ದೀನ. ರಾತ್ರಿ ನಾನು ಬೈದೆ ಅಂತ ಈಗ ಸೇಡ್ ತಿರ್ಸ್ಕೋತಿದ್ದಾರೆ. ಎಷ್ಟು ಬೇಕಾಗಿತ್ತು? 10 ಲಕ್ಷ. ಅಷ್ಟು ಬರೋದು ಡೌಟು? ಅಷ್ಟು ಬೇಕೇ ಬೇಕು ಸರ್, ಬಿಸ್ನೆಸ್ ಶುರು ಮಾಡ್ತಾ ಇದ್ದೀನಿ. ಒಂದು ನಿಮಿಷ,